ಚಿಗ ಏಯ್ ಬರ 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 ವಲಯದ ರಜಾ ಬಗ ಪೊಯ್ಲದ ಅಡಿಯ ಅಡಿಯ ಚಿಗ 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 सारी कड़ी लड़के ಸನಿ ಮುಂಡೆ ನೀನ್ ದೆಸೆಯಿಂದ ನನ್ನ ನಾಯಿ ಹೋತಲ್ಲೇ ಯಾವ ಇಸ್ಕಲ್ಗೆ ಉಟ್ಬಿಟ್ಟಿಯೇ ನನ್ನ ಹುಲಿಯನ್ನು ತಿನ್ನಕ್ಕೆ. ನಾನೇ ಕಡ್ಲಿ ಸನಿ ಮುಂಡೆ, ನೀನೇ ಆಗಬೇಕಾರೆ ಸನಿ ಮುಂಡೆ ಗಂಡ. ನೋಡೋ ತಿಮ್ಮಿ, ಹುಡುಗಾಟಿಕೆ ಮಾಡ್ಬೇಡ. ನನಗೆ ಸಿಟ್ಟು ಬಂದ್ರೆ ನೀನು ಯಾಕೆ ಯಾರು ಸತ್ರು ಅಂತ ಅಳ್ತೀಯ? ಮತ್ತೆ ಒಬ್ಬಳನ್ನೇ ಕಾಡ ಕರ್ಕೊಂಡ್ಬಂದು ಕರ್ದಾಕ್ತೀನಿ ಅಂತಲ್ಲ. ನೀನು ಹೇಳಲಿಲ್ಲ ಕರ್ದಾಕ್ತೀನಿ ಅಂತ. ಹೇಳ್ತೀನಿ, ಆ ತಮ್ಮನಿಗೆ ಹೇಳ್ತೀನಿ ನಾನು. ಅಯ್ಯೋ, ನಿಂದೊಳ್ಳೆ ಗಿರಾಚಾರ ಆತದೆ. ಸುಮ್ಮನೆ ಸಿಟ್ಕೊಂಡು ಮಾತಾಡಿದ್ರೆ ಅದನ್ನೇ ಬದ್ಧ ಅಂದ್ಕೊಂಡು ರಂಪ ಮಾಡ್ತೀಯಲ್ಲಿ. ಪುಣ್ಯಾತ್ ಗೀತಿ ತಪ್ಪಾತು. ಅಲ್ಲೇ ಏನೋ ಮದುವೆ ಆಗೋಣ, ಒಳ್ಳೆ ಚೆಲುವೆ ಹೆಂಡತಿ ಸಿಗ್ತಾಳೆ ಅಂತ ಆರಿಸ್ಕೊಂಡು ಬಂದರೆ ಕಾಡು ಕರ್ಕೊಂಬಂದು ಕಡ್ದಾಕ್ತೀನಿ ಅಂತ ಹೇಳಿದೆ ಅಂತೀಯಲ್ಲೇ. ಹಾಂ, ಒಳ್ಳೆ ಮೂಳಿ. ತಮಾಸಿ ಗಿಮಾಸಿ ಒಂದು ಅರ್ಥ ಆಗೋದಿಲ್ಲ ನಿಂಗೆ. ತಗ. ಆಗ ನೋಡಿದ್ರೆ ಉರಿ ಮುಖ ಮಾಡ್ಕೊಂಡಿದ್ದೆ, ಈಗ ನೋಡಿದ್ರೆ ನಗ್ನಗ್ತಾ ಮಾತಾಡ್ತೀಯ. ನಂಗೆ ಗೊತ್ತಾಗಲ್ಲ ನಿನ್ನ ತಮಾಷೆ. ಹುಲಿಯನ್ನು ಹೊತ್ಕೊಂಬತ್ತೀನಿ ತಾಳು. ಹಾಂ ಬಾ. ತಿಮ್ಮಿ, ನಾನು ಸೇಸ್ನಾಯಕರ ಮನೆಗೆ ಹೋಗಿ ನನ್ನ ನಾಯಿಗೆ ಗಂಜಿ ಹಾಕಿಸಿ ಮದ್ದು ಗಿದ್ದು ಹಾಕಿಸಿ ಹುಷಾರು ಮಾಡ್ಕೊಂಡೇ ಬರ್ತೀನಿ. ಅಲ್ಲಿ ಹೊಗೆ ಹೇಳ್ತದೆ ನೋಡು, ಅದೇ ಸೇಸ್ನಾಯಕರ ಮನೆ. ಕೋಳಿ ಕೂಗ್ತದೆ, ನಾಯಿ ಬೊಗಳ್ತದೆ ನೋಡು. ನೀನು ಇಲ್ಲೇ ಮಟ್ಟನ ಹತ್ರ ಕೂತಿರು. ನಾ ಕದ್ದು ಕೂರ್ಲಿಕ್ಕೆ ಕಳ್ಳಿ ಹಂಗೆ ಬರಲ್ಲ. ನಾನು ಬರ್ತೀನಿ. ನಿಮ್ಮ ಸೇಸ್ ನಾಯಕನ ಮನೆ ನನ್ನ ಕಾಣೋದಲ್ಲ. ಕೇಳಿದ್ರೆ ನೆಂಟನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳು. ನಾನಿನ್ನ ಅತ್ತಿ ಮಗಳಲ್ಲೇನೋ, ನನ್ನ ಒಬ್ಬಳಿಗೆ ಇಲ್ಲಿ ಇರ್ಲಿಕ್ಕೆ ಹೆದರಿಕೆ. ನಿಂಗೆ ಇಲ್ಲಿ ಹೆದರಿಕೆ ಆದರೆ ಅವ್ರ ಮನೆ ಹತ್ರಕ್ಕೆ ಬಾ. ನಾವು ರಾತ್ರಿ ಓಡ್ ಬಂದೀವಿ. ಗೌಡ್ರು ನಮ್ಮ ನುಡ್ಕಕ್ಕೆ ಜನ ಬಿಡದೆ ಇರ್ತಾರೇನು? ಪೊಲೀಸ್ರಿಗೂ ಹೇಳಿದ್ರೆ ನಾವೇನಾದರೂ ಸಿಕ್ಬಿದ್ರೆ ಚಮಡ ಸುಲ್ದು ಬಿಡ್ತಾರೆ. ನಂದಂತೂ ಇರಲಿ ಬಿಡು, ನೀನು ಎಳ್ಕೊಂಡೋಗಿ ಹೊಡೆದು ಬಡ್ದು ಆ ಬಚ್ಚನಿಗೆ ಗಂಟಾಕ್ತಾರೆ. ಏನೋ ಗೊತ್ತಾತೇನು? ಸರಿ ಬಾಬಾ, ನೀನು ಹೇಳ್ದಂಗೆ ಕೇಳ್ತೀನಿ. ನಾನು ಎಳ್ಕೊಂಡೋಗಿ ಆ ಸುಡ್ಗಾಡ್ ಮುಂಡ ಮಗನಿಗೆ. ನೀನೇನು ಹೆದರಬೇಡ, ನಾನಿಲ್ಲೇನು. ಬಾ. ಹೋತಲ್ಲೇ ಹೋಗೇ ಬಿಡ್ತಲ್ಲೇ. ಈಗ ಏನು ಮಾಡೋದು? ಕೊಟ್ಟವ್ರು ಸುಮ್ಮನೆ ಬಿಡ್ತಾರಾ? ಮಗಳು ಮದುವೆ ಮಾಡಬೇಕು ಇಲ್ಲ ಅನ್ಬೇಡಿ ಅಯ್ಯ. ನಿಮ್ಮ ನಗ ಕೊಡಿ ಅಂತ ಕಾಡಿ ಬೇಡಿ ತಂದಿದ್ನಲ್ಲೇ, ಎಲ್ಲ ನಿನ್ನಿದ್ದೆ ಆಗಿದ್ದು ರಂಡೆ. ಆ ಮನೆ ಹಾಳು ಮುಂಡೆನ ಜೋಪಾನ ಮಾಡೋ ಅಂತದ್ದು ಹೇಳಿದ್ರೆ ನೀನು ಮಣ್ಣು ತಿಂತಿದ್ದ. ಈಗೇನಪ್ಪ ಮಾಡೋದು?
ಮನೆಗಿರೋ ಮಡಕೆ ಕುಡ್ಕೆನೆಲ್ಲ ಹುಡುಕ್ ನೋಡಿ ಎಲ್ಲಾದ್ರೂ ಇದ್ರೂ ಇರ್ಬೋದು. ಇದನ್ನ ಜಕಣಿ ತಂದಾಕ್ ಹೋಗದೆ. ಇನ್ನು ಹಾಳು ಮುಂಡೆ ಬಂದ್ರೇನೋ ಬಿಟ್ರೇನೋ ಅವಳ ಋಣ ಕಡೀಲಿ. ಮಾವ ಒಳಗಿದ್ದೀಯಾ? ಯಾರೋ? ನಾನು ಬಚ್ಚ. ದೊಡ್ಡಗೌಡ್ರು ಹೇಳ್ಯಾರ ನೀ ಕೂಡಲೇ ಬರ್ಬೇಕಂತ. ಯಾಕಂತ? ಯಾಕಂತ ನಂಗೆ ಗೊತ್ತಿಲ್ಲಪ್ಪ. ನಾ ಬರ್ತೀನಿ. ಸೇಸಿ ಆ ಸಣ್ವೀರನ್ ಬರಕ್ಕೆ ಹೇಳು. ಯಾಕೋ ಬೀಡಿ ವಾಸನೆ ನೋಡಿದ್ರೆ ಸಾಬ್ರನ್ ಕರೆಸ್ದಂಗೆ ಕಾಣ್ತದೆ. ಒತ್ತಾರೆ ಎಡ್ದ ಮಗ್ಲಲ್ಲಿ ಎದ್ನೋ ಏನು, ಏನು ಗ್ರಾಚಾರ ಕಾದದು. ಅವತ್ತು ಹೊಡ್ಸಿದ್ರಲ್ಲ ಹೊನ್ನಳ್ಳಿ ಹೊಡ್ತಾ, ಓಹೋ ಸರ್ದಾರ್ನ ಮಕ್ಕಳು ಏನ್ ದೌಲತ್ತೋ ನಿಮ್ಗೆ. ನವಾಬ ಕುಂತಂಗ್ ಕುಂತೀರಿ. ಎಲ್ರ ಮೇಲೆ ಗಮಾರ ಗಮಾರ ಹಳ್ಳಿ ಗಮಾರ. ಸುಮ್ಮನೆ ಕುದ್ಕೋಬಾರ್ದಾನೆ ಹುಡುಗ, ಕುದ್ಕೋ. ನಿಜಾರ್ ಸಾಬಣ್ಣಗ ಕಸವಿಲ್ಲ. ಹೋದಲ್ಲಿ ಬಂದಲ್ಲಿ ದುಂಡಾವರ್ತಿ ದರ್ಬಾವು ಜಬರ್ದಸ್ತು. ಅದಕ್ಕೆ ಮತ್ತೆ ಕಮ್ಮಾರ್ ಸಾಲಲ್ಲಿ ಪುಟ್ಟಾಚಾರಿ ಮೇಲೆ ಕೈ ಮಾಡಿ ಹೂವಳ್ಳಿ ನಾಯಕರ ಹತ್ರ ಗನಾತಿ ತಿಂದಿದ್ದವರು. ಇವಂದುಗೆ ಏನು ಅಂತೀಯ ಸಕ್ಕು, ಕೇರಿಗೆ ಯಜಮಾನ ಅಂತ ಬಹಳ ದಿಮಾಕು. ಆವತ್ತು ನಾನು ಅಜೀಜು ಚಮಡಕ್ಕಾಗಿ ಕುದುರೆ ತಟ್ಟು ತೆಗೆದುಕೊಂಡು ಇವ್ರದ್ದು ಕೇರಿಗೆ ಹೋದ್ರೆ, ನಿಮ್ಮದು ಕೇರಿ ಒಳಗೆ ಬರಬಾರ್ದು, ನಮ್ಮದುಗೆ ದೇವರು ದಿಂಡ್ರು ಇದ್ದಾರೆ, ನಮ್ಮದು ಜಾತಿ ಕೆಟ್ಟು ಹೋಗ್ತದೆ ಅಂತ ಏನೇನೋ ಬಗಳಿ ಬಿಟ್ಟ. ಇವತ್ತು ಇವನ ಮಗಂದು ಸೊಕ್ಕನ್ನ ಇಳಿಸಿ ಬಿಡ್ತೀನಿ. ಗೌಡ್ರು ಬೆತ್ತ ತಗೋ ಅನ್ಲಿ. ಇವತ್ತು ನಿನಗೆ, ನಾಳೆ ನಿಮ್ಮ ಹೂವಳ್ಳಿ ನಾಯಕರಿಗೆ ಕೊಬ್ಬಿರೋ ಚರ್ಬಿ ಎಲ್ಲ ಕರಗಿಸ್ತೀನಿ, ನೋಡ್ತಾ ಇರು. ಇವತ್ತು ಗೊತ್ತಾಗ್ತದೆಯೋ ನಿಮ್ಮಿಬ್ಬರಿಗೂ ಹಣ್ಣಳ್ಳಿ ಹೊಡ್ತದ ರುಚಿ. ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಹುಡುಗಿನ ಪರಾರಿ ಮಾಡಿಸಿರಲ್ಲ, ಎಂಥ ದಗಲ್ ಬಾಜಿಗಳು.
ಜಕ್ಣಿಗೆ ಹಾರಕೆ ಸರಿಯಾಗಿ ಮಾಡಲಿಲ್ಲ ಅಂತ ಕಾಣ್ತದೆ. ಜಕ್ಣಿ ಹುಡುಗಿನ ಹಾರ್ಸಿಟ್ರೆ ಯಾರೇನು ಮಾಡೋಕ್ಕಾಗ್ತದೆ? ಹಾರಕೆ ಸರಿಯಾಗಿ ಮಾಡ್ತೀವಿ ಅಂತ ಹೇಳ್ಕೊಂಡ್ರೆ ಹುಡುಗಿ ನನ್ನ ಮುಚ್ಚಿಡ್ತದೇನೋ? ಆಗ್ತದೆ ಆಗ್ತದೆ, ಹರಕೆ ಇವತ್ತು ಸರಿಯಾಗೇ ಆಗ್ತದೆಯೋ. ಜಕಣಿ ನುಂಗಿದ ಹುಡುಗಿನ ವಾಂತಿ ಮಾಡಿಬಿಡ್ಬೇಕು, ಹಂಗಾಗ್ತದೆ. ಏನ ನಿನ್ನ ಮಗಳು ಸಿಕ್ಕಿದ್ಲೇನೆ? ಇಲ್ಲ ಇಲ್ಲ ನಾನು ನೋಡಿಯ. ಯಾವ್ಯಾವ ಕೆರೆ ಬಾವಿ ಹಳ್ಳ ಗುಂಡಿನೆಲ್ಲ ಹುಡುಕಾಡಿದ್ರ? ಹಾಡಿದ ಕೆರೆ, ಮಕ್ಕಿಗದ್ದೆ ಬಾವಿ, ಕೂಡ್ಲು ಗುಂಡಿ. ಅಡಿಕೆ ಮರದ ಚಂಡಲ್ ಹುಡುಕಿದ್ರ? ಯಾರ ಹತ್ರವೋ ನಿನ್ನ ಈ ಪಡ್ಪೋಸಿ? ಯಾಕೋ ಕಾಲು ನಡಗಿಸ್ತಾ ಇದ್ದೀಯಾ? ನೀನಾದ್ರೂ ನಿಜ ಹೇಳು, ನಿನ್ ತಂಗಿಗೆ ಎಲ್ಲಿಗೆ ಕಳಿಸಿದೀಯಾ? ಹೇಳುತ್ತಿದ್ದರೆ ಒಳ್ಳೆ ಮಾತಿನಲ್ಲಿ ಹೇಳು, ಇಲ್ಲದಿದ್ದರೆ ನಿನಗೆ ಗೊತ್ತಿದೆಯಲ್ಲ, ನಮ್ಮ ಗೌಡರು ಕಂಬಕ್ಕೆ ಕಟ್ಟಿ ಬಾಯಿ ಬಿಡಿಸುತ್ತಾರೆ. ಅಯ್ಯ, ನಿಮ್ಮ ಉಪ್ಪು ಅನ್ನ ತಿಂದಿದ್ದೀನಯ್ಯ. ನಾನು ನಿಮಗೆ ಸುಳ್ಳು ಹೇಳೋದಿಲ್ಲ ಅಯ್ಯ. ಧರ್ಮಸ್ಥಳದ ದೇವರಾಣಿಗೂ ನನ್ಗೆ ಗೊತ್ತಿಲ್ಲಯ್ಯ. ಹೋಗೋಬಿಡನ್, ಒಂದಷ್ಟು ಹುಣಸೆ ಬರಲು ಮುರುಕುಂಬ. ಏನ್ ನೋಡ್ತೀಯ? ಕಟ್ಟೋ ಇವನ್ ಕಂಬಕ್ಕೆ. ಹೇ ಹ ಹೇಯ್ ಸಣ್ಣವೀರ, ಹ ಅವ್ವ ಅಪ್ಪ, ನಂಗೆ ಗೊತ್ತಿಲ್ಲ ಓಡಾರೆ.
ಅಪ್ಪ ಹೊಡಿಯೋ ನನ್ ಬಿಟ್ಬೇಡ ಅಯ್ಯೋ ಯಪ್ಪ ಅಯ್ಯೋ ನಾ ಸತ್ತೆ ಅವ್ವ ಯಪ್ಪ ಅಯ್ಯೋ ನಾ ಸತ್ತೆ ಕೊಂದಾಕ್ಬೇಡಿ ನನ್ ಬಿಟ್ಬಿಡಿ ದಪ್ಪ ಹೇಳ್ತೀನಿ ಒಡೆಯ ನನ್ನ ಬೇಕಾದ್ರೆ ಹೊಡೆದಕ್ಕೊಲ್ಲಿ ನನ್ನ ಗಂಡ ಮಕ್ಕಳನ್ನ ಹೊಡೆದಕ್ಕೊಂಡ್ಬೇಡಿ ನಿಮ್ಮ ದಮ್ಮಯ್ಯ ತಿಮ್ಮಿ ಅವಳು ಮಾವನ ಮನೆಗೆ ಸಿಂಬಾವೆ ಕೇರಿಗೆ ಹೋಗ್ಯಾಳ ನಾನು ಹೋಗಿ ಕರ್ಕೊಂಬತ್ತೀನಿ ನಿಮ್ಮ ಉಪ್ಪು ಅನ್ನದ ಋಣ ತೀರಿಸ್ತೀನಿ ನನ್ನ ನೋಡಿಯ ತೀರಿಸ್ತೀನಿ